84 ಅಡಿಯಷ್ಟು ನೀರು ಸಂಗ್ರಹವಾಗಿದೆ. ಜಲಾಶಯ ಪೂರ್ತಿ ಭರ್ತಿಯಾಗಿರೋದ್ರಿಂದ 4 ಗೇಟ್ಗಳ ಮೂಲಕ ಭದ್ರಾ ನದಿಗೆ ನೀರನ್ನ ಹರಿಬಿಡಲಾಗ್ತಾ ಇದೆ. ಮಧ್ಯ ಕರ್ನಾಟಕದ ಜೀವನಾಡಿ ಅಂತಲೇ ಹೆಸರುವಾಸಿಯನ್ನ ಪಡೆದುಕೊಂಡಿರುವಂತಹ ಭದ್ರಾ ಜಲಾಶಯ ಕೂಡ ಸಂಪೂರ್ಣ ಭರ್ತಿಯಾಗಿದೆ. ಯಾಕಂದ್ರೆ ಈ ಬಾರಿ ಸುರಿದಂತಹ ಮಳೆಗೆ ಎಲ್ಲಾ ಜಲಾಶಯಗಳು ಕೂಡ ತುಂಬಿ ಹರಿತಾ ಇದೆ. ಅದೇ ರೀತಿ ಶಿವಮೊಗ್ಗದ ಭದ್ರಾವತಿ ತಾಲೂಕಿನ ಭದ್ರಾ ಜಲಾಶಯ ಈಗಾಗಲೇ 186 ಅಡಿ ಗರಿಷ್ಠ ಮಟ್ಟ ಇದ್ದು 184 ಅಡಿಗಳಷ್ಟು ಸಂಪೂರ್ಣವಾಗಿ ಭರ್ತಿಯಾಗಿದೆ. ಹಾಗಾಗಿ 4 ಗೇಟ್ಗಳ ಮೂಲಕ ನೀರನ್ನ ನದಿಗೆ ಹರಿಬಿಡಲಾಗ್ತಾ ಇದೆ. ಪ್ರಮುಖವಾಗಿ 4 ವರ್ಷಗಳ ನಂತರ ಭದ್ರಾ ಜಲಾಶಯ ತುಂಬಿ ತುಳುಕ್ತಾ ಇರೋದು ತಾವು ಕೂಡ ಗಮನಿಸ್ತಾ ಇದ್ದೀರಾ. 4 ಗೇಟ್ಗಳ ಮೂಲಕ ಯಾವ ರೀತಿಯಾಗಿ ನೀರನ್ನು ಹರಿಬಿಡಲಾಗ್ತಾ ಇದೆ ಅಂತ ಹೇಳಿ. ಸೊ ಈ ಬಾರಿ ಯಾವೆಲ್ಲ ಬರಡಾಗಿತ್ತೋ 4-5 ವರ್ಷಗಳಿಂದ, ಸೊ ಈ ಬಾರಿ ಬಂದಂತಹ ಮಳೆಗೆ ಎಲ್ಲ ಜಲಾಶಯಗಳು, ನದಿ, ಹಳ್ಳ ಕೊಳ್ಳಗಳು ಕೂಡ ತುಂಬಿ ಹರಿತಾ ಇದೆ. ಒಂದು ಕಡೆ ಗರಿಷ್ಠ ಮಟ್ಟ 186 ಅಡಿ ಇದೆ ಭದ್ರಾ ಜಲಾಶಯದ್ದು. ಆದರೆ ಈಗಾಗಲೇ 184 ಅಡಿಗಳು, ಅಂದ್ರೆ ಕೇವಲ 2 ಅಡಿಗಳು ಮಾತ್ರ ನೀರು ತುಂಬಲಿಕ್ಕೆ ಬಾಕಿ ಇರೋದು. ಆದ್ರೆ ಆ ನೀರು ತುಂಬಿದ್ರೆ ಅಪಾಯದ ಮಟ್ಟ ಜಾಸ್ತಿ ಆಗುತ್ತೆ. ಹಾಗಾಗಿನೇ 4 ಗೇಟ್ಗಳ ಮೂಲಕ ಭದ್ರಾ ಜಲಾಶಯದ ನೀರನ್ನ ಭದ್ರಾ ನದಿಗೆ ಹರಿಬಿಡಲಾಗ್ತಾ ಇದೆ. ಸೊ ಆ ಭಾಗದ ಜನ ಅಂತೂ ಬಹಳಷ್ಟು ಖುಷಿಯಲ್ಲಿದ್ದಾರೆ. ಸೊ ಯಾಕಂದ್ರೆ 4 ವರ್ಷಗಳಿಂದ ಕೂಡ ಬರಿದಾಗಿತ್ತು ಜಲಾಶಯ. ಸೊ ಈ ಬಾರಿ ಬಂದಂತಹ ಮಳೆಗೆ ಸಂಪೂರ್ಣವಾಗಿ ಭದ್ರಾ ಜಲಾಶಯ ತುಂಬಿ ತುಳುಕ್ತಾ ಇರೋದ್ರಿಂದ ಈಗಾಗಲೇ ಬಾಗಿನವನ್ನ ಕೂಡ ಅರ್ಪಿಸಲಾಗಿದೆ. ಆ ಭಾಗದ ಜನ ಬಾಗಿನವನ್ನ ಕೂಡ ಅರ್ಪಿಸಿ ಬಹಳಷ್ಟು ಖುಷಿಯನ್ನ ಪಡ್ತಾ ಇದ್ರು. ಈ ಬಾರಿ ಆದ್ರೂ 4-5 ವರ್ಷಗಳಿಂದ ತುಂಬದ ಡ್ಯಾಮ್ ಈ ಬಾರಿ ಆದ್ರೂ ತುಂಬಿದ್ಯಲ್ಲ ಅನ್ನೋ ಖುಷಿ ಆ ಭಾಗದ ಜನರಲ್ಲಿ ಮನೆ ಮಾಡಿದೆ. ತಾವು ಗಮನಿಸ್ತಾ ಇದ್ದೀರಾ. ಸೊ ಶಿವಮೊಗ್ಗದ ಭದ್ರಾವತಿಯ ಆ ಜಲಾಶಯದ ಸುಂದರತೆ ಯಾವ ರೀತಿ ಇದೆ ಅನ್ನೋದನ್ನ. ಮಧ್ಯ ಕರ್ನಾಟಕದ ಜೀವನಾಡಿ ಅಂತಲೇ ಕರೆಸಿಕೊಂಡಿರುವಂತಹ ಭದ್ರಾ ಜಲಾಶಯದ ಸೊಬಗನ್ನು ತಾವು ಗಮನಿಸ್ತಾ ಇದ್ದಾರೆ. ಈಗಾಗಲೇ 4 ಗೇಟ್ಗಳ ಮೂಲಕ ನೀರನ್ನ ಹರಿಬಿಡಲಾಗ್ತಾ ಇದೆ. ಯಾಕಂದ್ರೆ ಭದ್ರಾ ಜಲಾಶಯ ಈ ಬಾರಿ ತುಂಬಿ ತುಳುಕ್ತಾ ಇದೆ. ಪ್ರತಿಯೊಂದು ಜಲಾಶಯಗಳು ಕೂಡ, ರಾಜ್ಯದಲ್ಲಿರುವಂತಹ ಎಲ್ಲಾ ಜಲಾಶಯಗಳು ಕೂಡ ಈಗಾಗಲೇ KRS ಡ್ಯಾಮ್ ಒಂದು ಕಡೆ ತುಂಬಿ ತುಳುಕ್ತಾ ಇದ್ರೆ, ಮತ್ತೊಂದು ಕಡೆ ಶಿವಮೊಗ್ಗದ ಭದ್ರಾ ಜಲಾಶಯ ಕೂಡ ತುಂಬಿ ತುಳುಕ್ತಾ ಇದೆ. ಸೊ ಹಾಗಾಗಿನೇ ಗರಿಷ್ಠ ಮಟ್ಟ ಭದ್ರಾ ಜಲಾಶಯಕ್ಕಿರೋದು 186 ಅಡಿಯಷ್ಟು. ಸೊ ಇದೀಗ 184 ಅಡಿಯಷ್ಟು ನೀರು ತುಂಬಿರೋದ್ರಿಂದ 4 ಗೇಟ್ಗಳ ಮೂಲಕ ನೀರನ್ನ ನದಿಗೆ ಹರಿಬಿಡಲಾಗ್ತಾ ಇದೆ. ಬನ್ನಿ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ರಿಪೋರ್ಟರ್ ಯೋಗೇಶ್ ಶಾನಭೋಗನಹಳ್ಳಿ. ಯೋಗೇಶ್, ಕಳೆದ 4-5 ವರ್ಷಗಳಿಂದ ಸಂಪೂರ್ಣವಾಗಿ ಬರದಿಂದ ಕೂಡಿತ್ತು ಅಂತ ಅನ್ಸುತ್ತೆ. ಈ ಬಾರಿ ಬಹಳಷ್ಟು ನೀರು ತುಂಬಿ ತುಳುಕ್ತಾ ಇದೆ. ಸೊ ಹೇಗಿದೆ ಭದ್ರಾ ಜಲಾಶಯದ ವಾತಾವರಣ? ಜನ ಏನ್ ಹೇಳ್ತಾರೆ ಆ ಭಾಗದವರು?
ಸಂಪರ್ಕ ಕಡಿತಗೊಂಡಿದೆ, ಮತ್ತೆ ಸಂಪರ್ಕಿಸ್ತೇವೆ. ಆ ಭಾಗದ ರೈತರಲ್ಲಂತೂ ಜನರಲ್ಲಂತೂ ಬಹಳಷ್ಟು ಖುಷಿ ಸಂಭ್ರಮ ಮನೆ ಮಾಡಿದೆ. ಯಾಕಂದ್ರೆ ಆ ದೃಶ್ಯವನ್ನ ನೋಡೋದಕ್ಕೆ ಚಂದ. ಪ್ರತಿ ಬಾರಿ ಆ 4 ಗೇಟ್ಗಳನ್ನ ಬರಿದಾಗಿ ನೋಡ್ತಾ ಇದ್ರು. ತಾವು ಗಮನಿಸ್ತಾ ಇದ್ರ 3 ಗೇಟ್ಗಳಲ್ಲಿ ನೀರು ಬರುತ್ತೆ. ಜೊತೆಗೆ ಮತ್ತೊಂದು ಕಡೆ 4 ಗೇಟ್ಗಳ ಮುಖಾಂತರ ನೀರನ್ನ ಹರಿಬಿಡ್ತಾ ಇರೋದನ್ನ ನೋಡ್ಲಿಕ್ಕೆ ಆ ಭಾಗದ ಜನರಿಗೆ ಸಂತಸ ಉಂಟಾಗಿದೆ. ಹಾಗಾಗಿ ನೀರು ಬರ್ತಿರೋದನ್ನ ನೋಡಿನೇ ಆ ಭಾಗದ ಜನ ಬಹಳಷ್ಟು ಖುಷಿಯನ್ನ ಪಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿರುವಂತಹ ಅಣೆಕಟ್ಟುಗಳಲ್ಲಿ ತುಂಬುವಂತಹ ನೀರೇ ನಮ್ಮ ರೈತರಿಗೆ ಜೀವನಾಡಿ ಆಗೋದ್ರಿಂದ ಸಾಕಷ್ಟು ಸಂಭ್ರಮ ಸಡಗರ ಮನೆ ಮಾಡಿದೆ. ಬನ್ನಿ ಈ ಬಗ್ಗೆ ಮತ್ತಷ್ಟು ಮಾಹಿತಿನ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ರಿಪೋರ್ಟರ್ ಯೋಗೇಶ್ ಶಾನುಭೋಗನಹಳ್ಳಿ. ಯೋಗೇಶ್, ಭದ್ರಾ ಜಲಾಶಯ ಈ ಬಾರಿ ತುಂಬಿ ತುಳುಕ್ತಾ ಇದೆ. ಎಷ್ಟು ಖುಷಿ ಇದೆ ಆ ಭಾಗದ ಜನರಲ್ಲಿ, ಏನ್ ಹೇಳ್ತಿದ್ದಾರೆ ಅವರು? ಶ್ರುತಿ, ನಿಜಕ್ಕೂ ಇದು ಜುಲೈ ತಿಂಗಳಿನಲ್ಲಿ ಭದ್ರಾ ಜಲಾಶಯ ತುಂಬಿರೋದು ಅರೆಮಲೆನಾಡು ಮತ್ತು ಮಲೆನಾಡು ಜಿಲ್ಲೆಗಳ ರೈತರ ಪಾಲಿಗೆ ನಿಜಕ್ಕೂ ವರದಾನ ಅಂತಲೇ ಹೇಳ್ಬೋದು. ಕಳೆದ 4 ವರ್ಷಗಳಿಂದ ಭೀಕರವಾದ ಬರಗಾಲ ಭದ್ರಾ ಜಲನಯನ ಪ್ರದೇಶದಲ್ಲಿತ್ತು. ಸಾಕಷ್ಟು ಜನರು ಭತ್ತ ಬೆಳೆಯಕ್ಕೆ ಆಗದಲ್ಲೇ ಪರದಾಡ್ತಾ ಇದ್ರು. ಆದ್ರೆ ಈ ಬಾರಿ ಜುಲೈ ತಿಂಗಳು ಇನ್ನು 24ನೇ ತಾರೀಕು ಅಷ್ಟೇ, ಜುಲೈ 24 ಆಲ್ರೆಡಿ ಭದ್ರಾ ಡ್ಯಾಮ್ ತುಂಬಿದೆ. ಒಟ್ಟು 186 ಅಡಿ ಸಾಮರ್ಥ್ಯದ ಭದ್ರಾ ಜಲಾಶಯದಲ್ಲಿ 71 TMC ನೀರು ಸಂಗ್ರಹ ಮಾಡಬಹುದು. ಈಗಾಗಲೇ 70 TMC ನೀರು ಸಂಗ್ರಹ ಆಗಿದೆ. ಹೆಚ್ಚುವರಿ ನೀರನ್ನ ಭದ್ರಾ ಜಲಾಶಯದಿಂದ ಹೊರಬಿಡಲಾಗ್ತಿದೆ. 6000ಕ್ಕೂ ಹೆಚ್ಚು ಕ್ಯೂಸೆಕ್ ನೀರನ್ನ ಭದ್ರಾ ಜಲಾಶಯದಿಂದ ಹೊರಬಿಡಲಾಗ್ತಿದೆ. ಶ್ರುತಿ, ಎಷ್ಟು ವರ್ಷಗಳ ನಂತರ ತುಂಬಿರುವಂತಹ ಡ್ಯಾಮ್ ಯೋಗೇಶ್ ಇದು? ಈಗ ಶ್ರುತಿ, ನಿಜ ಹೇಳ್ಬೇಕು ಅಂದ್ರೆ 2014ರಲ್ಲಿ ಭದ್ರಾ ಜಲಾಶಯ ತುಂಬಿತ್ತು. ಆ ನಂತರ ರಾಜ್ಯದಲ್ಲಿ ಭೀಕರ ಬರಗಾಲ ಆವರಿಸಿತು. ಕಳೆದ ಸಾರಿ ದಾಖಲೆ ಮಟ್ಟದಲ್ಲಿ ನೀರು ಕುಸಿತ ಕಂಡಿತ್ತು. ಕಳೆದ ವರ್ಷ ಹೆಚ್ಚುವರಿ ನೀರು ಸಂಗ್ರಹ ಮಾಡಕ್ ಆಗಿರಲ್ಲ. ಆದ್ರೆ ಈ ಬಾರಿ ಜುಲೈ ತಿಂಗಳ ಅಂತ್ಯದಲ್ಲಿಯೇ ಡ್ಯಾಮ್ ಗೇಟ್ಗಳನ್ನ 4 ಗೇಟ್ಗಳನ್ನ ಓಪನ್ ಮಾಡಿ ನೀರನ್ನು ಹೊರಬಿಡಲಾಗ್ತಾ ಇರೋದು ನಿಜಕ್ಕೂ ಸಂತೋಷಕರವಾದ ವಾತಾವರಣ ಅಂತ ಹೇಳ್ಬೋದು ಶ್ರುತಿ. ಹಾಗಾದ್ರೆ ಜೊತೆಗೆ 4 ಗೇಟ್ಗಳ ಮೂಲಕ ನೀರ್ ಬಿಡೋ ಒಂದು ಅದನ್ನ ನೋಡ್ಲಿಕ್ಕೆ ಬಹಳಷ್ಟು ಖುಷಿ ಆಗತ್ತೆ. ಆ ಭಾಗದ ಜನ ಫುಲ್ ಎಂಜಾಯ್ ಮಾಡ್ತಿದ್ದಾರೆ ಅನ್ಸತ್ತೆ ಬಹುಶಃ. ಖಂಡಿತ ಶ್ರುತಿ, ಇಲ್ಲಿ ಚಿಕ್ಕಮಗಳೂರು, ದಾವಣಗೆರೆ ಮತ್ತೆ ಭದ್ರಾವತಿ ಆಮೇಲೆ ಶಿವಮೊಗ್ಗ ಜಿಲ್ಲೆಯಿಂದ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ಬಂದ್ಬಿಟ್ಟು ಆ 4 ಗೇಟ್ಗಳು ಓಪನ್ ಮಾಡೋ ದೃಶ್ಯಗಳನ್ನ ನೋಡಿ ಕಣ್ತುಂಬ್ಕೋತಾ ಇದ್ದಾರೆ, ಕಣ್ತುಂಬಿಕೊಂಡು ಖುಷಿ ಪಡ್ತಾ ಇದ್ದಾರೆ. ಅಂತೂ 4 ವರ್ಷಗಳ ನಂತರ ಆದ್ರೂ ನಮಗೆ ನೋಡಕ್ ಸಿಗ್ತಲ್ಲ ಅನ್ನೋ ಖುಷಿ ಅವರಲ್ಲಿದೆ ಶ್ರುತಿ. ಜೊತೆಗೆ ಭತ್ತ ಬೆಳೆಯಕ್ಕೆ ತಾವು ಹೇಳ್ತಾ ಇದ್ರಿ ಸಾಕಷ್ಟು ತೊಂದರೆಗಳನ್ನ ಪಡ್ತಾ ಇದ್ರು ರೈತರು ಅಂತ ಹೇಳಿ. ಸೊ ಹೀಗಾದ್ರೆ ಈ ಬಾರಿ ಆದ್ರೂ ಹಾಗಾದ್ರೆ ಸಮೃದ್ಧಿಯಾಗಿ ಬೆಳೆ ಬೆಳೀಲಿಕ್ಕೆ ರೈತರು ಬಹಳಷ್ಟು ಖುಷಿ ಇದ್ದಾರೆ ಹಾಗಾದ್ರೆ? ಖಂಡಿತ ಶ್ರುತಿ, ಈಗ ನಮ್ಮ ಇದು ನೀರಾವರಿ ಸಚಿವರು ಆಲ್ರೆಡಿ ಬೆಂಗಳೂರಲ್ಲಿ ಸಭೆ ನಡೆಸಿಬಿಟ್ಟು ಭದ್ರಾ ಮತ್ತು ಎಡ ಮತ್ತು ಬಲದಂಡ ಕಾಲುವೆಗೆ ನೀರು ಹರಿಸಲಾಗ್ತಿದೆ. ಹಂಗಾಗಿ ಭತ್ತ ಬೆಳೆಯುವ ರೈತರಿಗೂ ಸಹ ಈ ಬಾರಿ ಅನುಕೂಲ ಆಗಲಿದೆ. ಬೇಸಿಗೆಯಲ್ಲೂ ಸಹ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ ಅನ್ನೋದು ಈಗ ಖಂಡಿತವಾಗಿ ಗೊತ್ತಾಗ್ತಾ ಇದೆ ಶ್ರುತಿ. ಓಕೆ ಯೋಗೇಶ್, ಥ್ಯಾಂಕ್ ಯು ತಮ್ಮೆಲ್ಲ ಸಂಪೂರ್ಣ ಮಾಹಿತಿಗಾಗಿ. ನಿಜಕ್ಕೂ 2014ರಲ್ಲಿ ತುಂಬಿದಂತಹ ಜಲಾಶಯ ಈಗ ಕಳೆದ ಬಾರಿ ಬಹಳಷ್ಟು ಒಂದ್ ರೀತಿ ಬರಗಾಲದಿಂದ ತತ್ತರಿಸಿತ್ತು ಅಂತಲೇ ಹೇಳಬಹುದು. ಯಾಕಂದ್ರೆ ನೀರಿನ ಮಟ್ಟ ಬಹಳಷ್ಟು ಕುಸಿದು ಹೋಗಿತ್ತು. ರೈತರು ಆ ಭಾಗದಲ್ಲಿ ಭತ್ತ ಬೆಳೆಯಲಿಕ್ಕೂ ಕೂಡ ಆಗದೆ ಏನ್ ಮಾಡಬೇಕು ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಕಂಗೆಟ್ಟು ಕೂತಿದ್ರು. ಆದ್ರೆ ಈ ಬಾರಿ ಸುರಿದಂತಹ ಮಳೆಗೆ ಜುಲೈ ಇನ್ನೂ ಕೂಡ ಕಂಪ್ಲೀಟ್ ಆಗ್ಲಿಕ್ಕೆ 1 ವಾರ ಬಾಕಿ ಇದೆ. ಆಗ್ಲೇ ಮಳೆ ಬಂದು ಈ ರೀತಿಯಾಗಿ ಜಲಾಶಯ ತುಂಬಿರೋದು ಆ ಭಾಗದ ರೈತರಲ್ಲಿ ಬಹಳಷ್ಟು ಖುಷಿ ತಂದಿದೆ.